ನಾವು ಕರ್ನಾಟಕದವರು, ವಿಶಾಲ ಹೃದಯದವರು. ಇದನ್ನೇ ತುಂಬಾ ಸರಳವಾಗಿ ತೆಗೆದುಕೊಂಡಿದ್ದಕ್ಕೆ ಈಗ ಕರ್ನಾಟಕಕ್ಕೆ ಬಂದು ತಮ್ಮದೇ ಜೀವನ ಸಾಗಿಸುವ ಹೊರ ರಾಜ್ಯದವರು ಆಗಾಗ ನಾಲಿಗೆ ಹರಿಬಿಡುತ್ತಲೇ ಇರುತ್ತಾರೆ. ಮೊನ್ನೆಯಷ್ಟೇ ಆಟೋ ಡ್ರೈವರ್ ವಿಚಾರದಲ್ಲಿ ಒಂದು ಘಟನೆ ನಡೆದಿದೆ. ಓಲಾ ಬುಕಿಂಗ್ ಮಾಡಿ ಕ್ಯಾನ್ಸಲ್ ಮಾಡಿದ ಕಾರಣಕ್ಕೆ ಹುಡುಗಿ ಜೊತೆಗೆ ಆಟೋ ಡ್ರೈವರ್ ಜಗಳ ಮಾಡಿದ್ದ ಎಂಬ ವಿಚಾರ ಆಗಿದೆ. ಇನ್ನು ನಮ್ಮ ಕನ್ನಡಿಗರನ್ನ ಕೆಣಕುವ ಹೊರ ರಾಜ್ಯದವರು ಇದೇ ಮೊದಲೇನಲ್ಲ. ಮಾತನಾಡುವ ವಿಷಯದಲ್ಲಿ ಆಗಲಿ ಅಥವಾ ಇಲ್ಲಿ ಕೆಲಸ ಮಾಡಿ ನಮಗೆ ಕನ್ನಡ ಬರಲ್ಲ, ನಾವು ಯಾಕೆ ಕನ್ನಡ ಮಾತನಾಡಬೇಕು ಅಂತಾನೋ ಹೀಗೆ ಅನೇಕ ರೀತಿ ನಮ್ಮನ್ನ ಚಿವುಟುತ್ತಲೇ ಬಂದಿದ್ದಾರೆ. ನಾವು ಕೂಡ ಇವರಿಗೆ ಸರಿಯಾದ ಪಾಠ ಕಲಿಸಿದ್ದೀವಿ. ಆದರೆ ಅವರು ಮತ್ತೊಮ್ಮೆ ನಾಲಿಗೆ ಹರಿಬಿಡಬಾರದು ಅನ್ನೋ ಹಾಗೆ ಪಾಠ ಹೇಳಿಕೊಟ್ಟಿಲ್ಲ. ಈಗ ಈ ರೀತಿ ಪಾಠ ಹೇಳಿಕೊಡುವ ಸಂದರ್ಭ ಬಂದಿದೆ. ಉತ್ತರ ಭಾರತದ ಯುವತಿಯೊಬ್ಬಳು ಈ ವಿಚಾರ ಸಂಬಂಧ ಈಗಾಗಲೇ ನಾಲಿಗೆ ಹರಿಬಿಟ್ಟು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಇದೀಗ ಮತ್ತೊಬ್ಬ ಹೊರ ರಾಜ್ಯದ ಯುವತಿ ಬೆಂಗಳೂರಿನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಈ ಯುವತಿಯ ವಿರುದ್ಧ ಕನ್ನಡಿಗರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಉತ್ತರ ಭಾರತೀಯ ಮೂಲದ ಯುವತಿ ಸುಗಂಧ ಶರ್ಮಾ ಎಂಬಾಕೆ ರಾಜ್ಯದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ವಿಡಿಯೋದಲ್ಲಿ ಏನೆಂದು ಮಾತನಾಡಿದ್ದಾಳೆ ಆಕೆ ಅಂತ ನೋಡೋದಾದ್ರೆ, ಉತ್ತರ ಭಾರತದವರಾದ ನಾವು ಬೆಂಗಳೂರನ್ನ ಬಿಟ್ಟು ಹೋದ್ರೆ ನಿಮ್ಮ ಸಿಟಿ ಫುಲ್ ಖಾಲಿಯಾಗುತ್ತದೆ. ಇದಕ್ಕೂ ಮೊದಲು ಬೆಂಗಳೂರಿನ ಪಿಜಿಗಳು ಫುಲ್ ಖಾಲಿಯಾಗುತ್ತವೆ. ಕೋರಮಂಗಲ ಕ್ಲಬ್ಗಳು ಖಾಲಿಯಾಗುತ್ತವೆ ಕಣ್ರೋ. ಕ್ಲಬ್ಗಳಲ್ಲಿ ಡ್ಯಾನ್ಸ್ ಮಾಡಲು ಹುಡುಗಿಯರೇ ಇರುವುದಿಲ್ಲ. ಯೋಚನೆ ಮಾಡಿ, ನಮ್ಮ ಬಗ್ಗೆ ಮಾತನಾಡಿ ಎಂದು ಹೇಳಿರುವ ವಿಡಿಯೋಗೆ ಕನ್ನಡಿಗರು ಆಕ್ರೋಶಗೊಂಡಿದ್ದಾರೆ. ಈ ಯುವತಿಯ ವಿರುದ್ಧ ಕನ್ನಡದ ನಟ ನಟಿಯರು ಕೆಂಡ ಕಾರಿದ್ದು, ಮೊದಲು ಆ ಯುವತಿಗೆ ರಾಜ್ಯದಿಂದ ಹೊರಗೆ ಹೋಗಲು ಹೇಳಿ ಎನ್ನುವ ಮಾತು ಶುರುವಾಗಿದೆ. ಇಷ್ಟೊಂದು ಅಹಂಕಾರ ಇಟ್ಟುಕೊಂಡು ಮಾತನಾಡುವ ಈ ಯುವತಿ ನಮ್ಮ ರಾಜ್ಯಕ್ಕೆ ಬರುವ ಅವಶ್ಯಕತೆ ಇಲ್ಲ. ಈಕೆ ಮಾತ್ರ ಅಲ್ಲ, ಈಕೆನ ಬೆಂಬಲಿಸುವ ಯಾರು ಕೂಡ ನಮ್ಮ ಕನ್ನಡ ನೆಲದಲ್ಲಿ ನೆಲೆ ಹೂರಲು ಯೋಗ್ಯರಲ್ಲ. ಇದು ನಮ್ಮ ಮಾತಲ್ಲ, ಪ್ರತಿ ಕನ್ನಡಿಗನ ಮಾತಾಗಿರುತ್ತೆ. अच्छा, मेरी बैंगलोर रील के कमेंट्स पे मैंने बहुत सारी रील्स बना दी हैं, पर एक और यार, एक बात बताओ, तुम हमेशा कहते रहते हो यू नॉर्थ ईस्ट गो बैक. सच में अगर हम सारे उठकर बैंगलोर से चले गए, तुम्हारा शहर ना खाली हो जाएगा. मतलब तुम्हारे सारे पीजी खाली हो जाएंगे पहले तो, ठीक है, जो पैसा तुम कमाते हो वो मिलेगा नहीं. कोरमंगला के सारे क्लब्स खाली हो जाएंगे भाई. जितनी भी सोनी सोनी लड़कियां पंजाबी म्यूजिक पे नाचती हैं, फिर नहीं दिखेंगी वहां पर. सोच समझ के बोला करो यार, कहीं तुम्हारी विश पूरी हो गई ना भाई, पूरी रौनक चली जाएगी, सुन्न पै जाएगी बैंगलोर में.